ರಾಜಾದಿರಾಜ ಚಂದ್ರವಂಶದ ಕೀರ್ತಿ ಪತಾಕೆಯನ್ನಾರಿಸಿ ಚಂದ್ರವಂಶಸ್ಥರಲ್ಲೊಬ್ಬರಾದ ಧೃತರಾಷ್ಟ್ರ ಹಾಗೂ ಗಾಂಧಾರ ದೇವಿಯ ಜ್ಯೇಷ್ಠಾಂಶ ಪುತ್ರನಾಗಿ ಜನಿಸಿ ಈ ಹಸ್ತಿನಾವತಿಯ ರಕ್ತ ಸಿಂಹಾಸನಾಧೀಶ್ವರನಾಗಿ ಸರ್ಪ ಹೆಡಗಳಿಂದ ಕೂಡಿದ ಸರ್ಪ ಲಾಂಛನದ ಕಿರೀಟವನ್ನು ಧರಿಸಿ ದಿಗ್ವಿಜಯಗಳನ್ನು ಧಿಕ್ಕರಿಸಿ ಕರೆವ ಬಿರುಗಾಳಿಗೆ ಬೆಚ್ಚದೆ ಕನಕರತ್ನಾಭರಣಗಳಿಂದಲಂಕೃತರಾದ ಪ್ರತಾಪ ಸಿಂಹ ತನ್ನ ಜಯಂಕಾರ ಮಾತ್ರದಿಂದಲೇ ಚತುರ್ದಶ ಭುವನಗಳನ್ನು ಗೆದ್ದ ಬಹಾದೂರ್ ತಂಡ ರಣ ಪ್ರಚಂಡ ಈ ಸಾಮ್ರಾಟ ಸುಯೋಧನ ಕುರುವಂಶೋದ್ಧಾರಕ ತನ್ನ ದೃಷ್ಟಿ ಮಾತ್ರದಿಂದಲೇ ಎದುರಾಳಿಗಳ ಧಿಕ್ಕರಿಸಬಲ್ಲ ಭಾರ್ಗವ ವಿಜಯಿ ಪಿತಾಮಹ ಭೀಷ್ಮರಿಗೆ ನಮೋ ನಮಃ. ಕುರುಪಾಂಡವರಿಗೆ ಶಸ್ತ್ರಾಭ್ಯಾಸವನ್ನು ಕಲಿಸಿ ಕ್ಷತ್ರಿಯ ಧರ್ಮವನ್ನು ಉತ್ತುಂಗಕ್ಕೇರಲು ಮಾರ್ಗದರ್ಶಕರಾದ ಆಚಾರ್ಯ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಬಂಡ ಭೀಮನ ಗುಂಡಿಗೆಯ ಸೀಳಿ ಬಿಸಿ ರಕ್ತಪಾನ ಮಾಡಲು ಸದಾ ಕಾತರೆಯುತ್ತಿರುವ ನನ್ನ ಬೆನ್ನಿಗೆ ಸದಾ ಭಿಂಗಾವನಾಗಿ ನಿಂತಿರುವ ದ್ವಿತೀಯ ಕೌರವ ಸಹೋದರ ದುಶ್ಯಾಸನ ಎದುರ್ಬಿದ್ದ ಎದುರಾಳಿಗಳ ಕುತ್ತಿಗೆಯ ಸೀಳೆಯ ಸೇರು ಸದಾ ತವಕರಿಸುತ್ತಿರುವ ಮಾವ ಪ್ರಚಂಡ ಸೈಂಧವ ಸ್ನೇಹಕ್ಕೂ ಸಮರಕ್ಕೂ ಸಿದ್ಧನಾಗಿ ಆಪ್ತನೂ ಅಂಗ ದೇಶದರಸನೂ ದಾನ ಶೂರನೂ ಆದ ಎನ್ನಯ ಪ್ರಾಣಮಿತ್ರ ಕಲಿಕರ್ಣ ಅತಿಯುಕ್ತ ಸಮಯದಲ್ಲಿ ಸೂಕ್ತ ಸಲಹೆಯನ್ನಿತ್ತು ನನ್ನ ಬೆನ್ನಿಗೆ ಬೆಂಗಾವಲಾಗಿ ನಿಂತಿರುವ ಸೌಬಲರಾಜ ಶಕುನಿ ಗೋಮಾತೆಯ ಕ್ಷೀರ ಗೋಪಾಲಕನಿ ಗತಿ ಸಾರ ಭಕ್ತ ಶಿರೋಮಣಿ ವಿಧುರ ಕುಶಲವೇ ಕುಶಲ. ನಿಮ್ಮಂತಹ ದಂಡು ದಾಳಿಗಳನ್ನು ಪಡೆದ ಈ ನಿರುತಂ ಸಾಮಂತರಾಜರುಗಳಿಂದೊಳಗೂಡಿ ನೆರವಿ ಭುವನ ಬ್ರಹ್ಮಾಂಡದ ಶಾಸನ ನಿರುತ
ಭಯಂಕರ ಕುರುವೀರ ಪರಮೂರವ ಕುಲೇಶ ಭಯಂಕರ ಕುಲೇಶ ಭಯಂಕರ ಕುರುವೀರ ಪರ ಕೌರವ ರಿಪು ಕುಲೇಶ ಭಯಂಕರ ರಿಪು ಕುಲೇಶ ಭಯಂಕರ ಧರಿಸ ರಾಜ ಮಕುಟ ಧರಿಸ ಧರಿಸ ರಾಜ ಮಕುಟ ಧರಿಸ ವೀರ ಧೀರಗಳು ಮೆರೆಯುವ ಎನಗೆ ವೀರ ಧೀರಗಳು ಮೆರೆಯುವ ಎನಗೆ ಸಾಟಿ ಯಾರ ಈ ಧರೆಯೊಳಗಿನ್ನು ಸಾಟಿ ಯಾರ ಈ ಧರೆಯೊಳಗಿನ್ನು ಕುಲೇಶ ಭಯಂಕರ ಕುರುವೀರ ಪುರವ ರಿಪು ಕುಲೇಶ ಭಯ ಒಂದು ವಿಚಿತ್ರವಾದ ವೃತ್ತಾಂತವು ಬಂದಿರುವುದು ಕೇಳಿದಿರಾ ತಾತ? ರಾಜ್ಯಕೋಶಾದಿಗಳನ್ನ ಕಳೆದುಕೊಂಡು ಕಾಡಿನಿಂದ ಕಾಡಿಗೆ ವನವಾಸವನ್ನು ಮುಗಿಸಿದ ಆ ದರಿದ್ರ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಆ ಕೃಷ್ಣನನ್ನು ಸಂಧಿಗಾಗಿ ಇಲ್ಲಿಗೆ ಕಳಿಸುತ್ತಿರುವರಂತೆ. ನೋಡಿದಿರಾ ಅವರ ಅಟ್ಟಹಾಸ? ಅಟ್ಟಹಾಸವಲ್ಲ ದುರ್ಯೋಧನ, ಪಾಂಡವರಿಗೆ ಸೇರಬೇಕಾದ ರಾಜ್ಯವನ್ನು ಕೊಡುವುದು ಧರ್ಮವಲ್ಲವೇ? ಇದನ್ನು ಕೊಡದೆ ಹೋದರೆ ಯುದ್ಧವೇ ಸಿದ್ಧವಲ್ಲವೇ? ಯೋಚಿಸೋ. ಯುದ್ಧ ಯುದ್ಧಕ್ಕೆ ನಂದಿ ತೋಳ್ಬಳಗಳು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮಡಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನುಜ್ಜುಗುಜ್ಜಾಗಿ ಹೋಗುವರು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಗುರುವರ್ಯ? ಸುಯೋಧನ, ನ್ಯಾಯವಾಗಿ ಪಾಂಡವರು ನುಡಿದಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರು. ರಾಜ್ಯವನ್ನು ಪಡೆಯಲು ಹಲವಾರು ಲಂಕೆಯಾಗಿವೆ. ಇದು ಸರಿಯೇ? ಅರ್ಹರಾಗಿರುವುದೇನೋ ಸರಿ, ಕಳೆದುಕೊಂಡ ಐಶ್ವರ್ಯ ಪುನಃ ಬರುವುದೇ? ಇದರ ಬಗ್ಗೆ ಕಾಳಜಿ ವಹಿಸುವ ನಿಮ್ಮ ಮನಸ್ಸಿನ ಆಂತರ್ಯ ಹೇಳುವೆನು ಕೇಳು. ಸುಯೋಧನ,
ನಿನ್ನ ಮನೆಯ ಹುಚ್ಚು ತಿಂದು ನಿನಗೆ ಕೇಳೆಣಿಸಬೇಕು ಇಚ್ಛೆ ನನ್ನದಲ್ಲ. ನ್ಯಾಯ ಅನ್ಯಾಯಗಳ ವಿರುದ್ಧ ವಿಮರ್ಶೆ ಮಾಡುವ ಮೂಲ ಪುರುಷರು ನಾವಾಗಿದ್ದು ಇಂತಹ ಕಾರ್ಯ ಅಧರ್ಮಕ್ಕೆ ಒಳಗ ಸೋದರ ದುಶ್ಯಾಸನ ಪಾಂಡವರ ರಣಯುದ್ಧವನ್ನು ಆರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಗಳು ನಮ್ಮಂಗಾಧಿಪತಿ ಕಲಿಕರ್ಣನಿಲ್ಲವೇ? ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣ ಮುಂದೆ ಬೆಳೆದ ನಮಗೇಕೆ ಅಂತಹ ಸಾಮರ್ಥ್ಯ ಪ್ರಯೋಜನ? ಅಗ್ರಜ ಸುರಣರವರ ಪುರುಷ ಮೆಚ್ಚುವ ಭರದಿ ಗೆಲ್ಲುವೆ ವೈರಿಯೋಗರ. ಸುರಣರವರ ಪುರುಷ ಮೆಚ್ಚುವ ಭರದಿ ಗೆಲ್ಲುವೆ ವೈರಿಯೋಗರ ಸಾಧಿಸುವ ಮರಂಗಣದಿನ. ಅಗ್ರಜ ಆ ಶತ್ರು ಬಲದ ಗರ್ವವನ್ನು ಅಡಗಿಸಿಡುವೆ. ಆ ಶತ್ರು ಬಲದ ಗರ್ವವನ್ನು ಅಡಗಿಸಿಡುವೆ. ಗದೆಯ ಜಳಪಿಸಿ ಬಡಿದುಕೊಳ್ಳುವೆ. ಅಗ್ರಜ ಗದೆಯ ಜಳಪಿಸಿ ಬಡಿದುಕೊಳ್ಳುವೆ. ಕಡಿದು ವೈರಿಯ ಶಿರವ. ಗದೆಯ ಜಳಪಿಸಿ ಬಡಿದುಕೊಳ್ಳುವೆ. ಕಡಿದು ವೈರಿಯ ಶಿರವ. ಸಾಧಿಸುವ ಮರ ಕಳೆದಿನ. ಅಗ್ರಜ ಸಹೋದರ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನೆಟ್ಟಗೆ ನಮ್ಮ ಮನೆಗೆ ಬಾರದೆ ಈ ದಾಸಿ ಪುತ್ರನ ಮುರುಕು ಜೋಪಡೆಯನ್ನು ಆಶ್ರಯಿಸಿ ಬಂದಿರುವಂತೆ ನೋಡಿದೆ ಅವನ ದುರಾಂಕಾರ. ಕೇಳಿದಿರಾ ತಾತ? ಆ ದುರ್ಪಿತನಾದ ಗೋಪಾಲನು ನೆಟ್ಟಗೆ ನಮ್ಮರ ಮನೆಗೆ ಬಾರದೆ ಈ ದಾಸಿ ಪುತ್ರ ವಿದುರನ ಮುರುಕು ಜೋಪಡೆಯನ್ನು ಆಶ್ರಯಿಸಿ ಬರುತ್ತಿರುವನಂತೆ. ನೋಡಿದಿರಾ ಅವನ ದುರಹಂಕಾರ? ಸುಯೋಧನ, ನ್ಯಾಯವಾಗಿ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ಸಂಧಿಗಾಗಿ ಬರುತ್ತಿರುವನೇ ವಿನಃ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಯಾರು? ಓ, ದಾಸಿ ಪುತ್ರ ವಿದುರ. ಏನು ಹೇಳಿದೆ? ಆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ನಾನು ನಿನ್ನಿಂದ ತಿಳಿದುಕೊಳ್ಳಬೇಕೆ? ಸಾಕು, ಸುಮ್ಮನೆ ಕುಳಿತುಕೋ. ಸುಯೋಧನ, ಬಲವಂತನಾದ ನಿನಗೆ ನ್ಯಾಯವು ಹದಿನರೋ ಅಥವಾ ನ್ಯಾಯಕ್ಕೆ ಸರ್ವರು ಹದಿನರೋ ಒಮ್ಮೆ ಯೋಚಿಸಿ ನೋಡು. ವೀರರಿಂದ ಪರಿವೃತನಾದ ಈ ಚಕ್ರವರ್ತಿ ಸಾರ್ವಭೌಮನಿಗೆ ದಾಸಿ ಪುತ್ರನ ಮಾತುಗಳು ಅನವಶ್ಯಕ. ಸಹೋದರ ದುಶ್ಯಾಸನ, ಪೂಜ್ಯನು ಹಿರಿಯನು ಎಂದು ಸುಮ್ಮನಿದ್ದರೆ ಬಾಯಿಗೆ ಬಂದಂತೆ ಬಡಾಯಿಸುತ್ತಿರುವ ಈ ದಾಸಿ ಪುತ್ರನನ್ನು ನನ್ನ ರಾಜಸಭೆಯಿಂದ ಹೊರಗಟ್ಟು. ಓ ದಾಸಿ ಪುತ್ರ ವಿದುರ, ಬಾಯಿಗೆ ಬಂದಂತೆ ಬಡಾಯಿಸಲು ಇದೇನು ನಿನ್ನ ಮುರುಕು ಜೋಪಡಿಯಲ್ಲ, ಕುರುಸಭೆ. ತಪ್ಪಿದರೆ ಅನರ್ಥವಾದೀತು. ನಿಲ್ಲದು ಸುಯೋಧನ, ಕೇಳು ಸುಯೋಧನ. ಏನಿದು ಸುಯೋಧನ, ನಿನಗೆ ಈ ರೀತಿ ತರವಲ್ಲ, ನಿನಗೆ ಈ ರೀತಿ ತರವಲ್ಲ. ಕುಂತಿಯ ಪುತ್ರರನ್ನು ಪಂಥದಲ್ಲಿ ಸೋಲಿದೆ. ಕುಂತಿಯ ಪುತ್ರರನ್ನು ಪಂಥದಲ್ಲಿ ಸೋಲಿದ್ದು ಸಂತಸದಿ ನಾಳೆ. ಇಂದು ಸಂತಸದಿ ನಾಳೆ. ಏನಿದು ಸುಯೋಧನ, ನಿನಗೆ ಈ ರೀತಿ ತರವಲ್ಲ, ನಿನಗೆ ಈ ರೀತಿ ತರವಲ್ಲ, ನಿನಗೆ ಈ ರೀತಿ ತರವಲ್ಲ. ಸುಯೋಧನ, ನನ್ನನ್ನು ಸಭೆಯಿಂದ ಆಚೆ ತಿಳಿಸುವೆಯಾ? ಎಂದಾದರೂ ನಿನ್ನ ದುರ್ಬುದ್ಧಿಯನ್ನು ಸರಿಪಡಿಸಿಕೊಳ್ಳುವೆ ಎಂದು ಕಾದರು. ಕೇಳು. ಒಂದು ಒಡ್ಡಲಗದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ಈ ನಿನ್ನ ತೊಡೆಯನ್ನು ರಾಸಿಕೊಳ್ಳಬೇಕೆಂದಿದ್ದ ಈ ನನ್ನ ಬಿಲ್ಲನು ಈಗಲೇ ಮುರಿದು ಹಾಕುವೆನು. ಪ್ರಮಾದವಾಯಿತು ಸುಯೋಧನ, ಪ್ರಮಾದವಾಯಿತು. ಇದರ ನನ್ನ ಆಸೆ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ವಿದುರನ ಅಲ್ಪ ಬಿಲ್ಲಿನಿಂದ ಏನಾದೀತು? ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಹೆದರುವುದುಂಟ? ಕರ್ಣ,
ದುರದೋಳ್ ಪಾರ್ಥನ ಶಿರವಂ ಧರಣಿಗೆ ಉರುಳಿಪೆನೆನುತ ಶಪಥವನಾಂತೋ ಮಹೇಶ್ವರನ ಕುವರನಂಚಿಸಿ ವರಮಹೇಶ್ವರನ ಕುವರನಂಚಿಸಿ ವರಶಾಪವನಾಂತ ನಿನಗೆ ಸಮಾನರಾರಿಹರೈ ಕರ್ಣ ಈ ವಿದುರನು ಎಂದು ತಾನೇ ಬಿಲ್ಲನ್ನಿಡಿದು ಯುದ್ಧ ಮಾಡಿರುವನು. ಇವನ ಅಲ್ಪ ಬಿಲ್ಲಿನಿಂದೇನಾದೀತು ಬಿಡು ಕರ್ಣ. ಅಗ್ರಜ ಸೋದರ ಕೃಷ್ಣನ ಬರುತ್ತಿರುವನು ಕೃಷ್ಣನ ಬರುತ್ತಿರುವನು ಪುರುಷೋತ್ತಮರು ಬರುತ್ತಿರುವರೆ ಏನು ಪುರುಷೋತ್ತಮರು ಬರುತ್ತಿರುವರೆ ಸಾಕು. ಯಾರು ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ಎಲ್ಲರೂ ಕೇಳಿರಿ. ಆ ಪಾಂಡವರ ರಾಯಭಾರಿಯಾಗಿ ಬರುತ್ತಿರುವ ಆ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ಗೌರವಿಸಿದ್ದೆ ಆದರೆ ಈ ನನ್ನ ರಾಜ್ಯಸಭೆಯಿಂದ ಹೊರದೂಡಲಾಗುವುದು. ಎಚ್ಚರ. ಸಹೋದರ ದುಶ್ಯಾಸನ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿ? ಆ ದುರ್ಪತನಾದ ಗೋಪಾಲ, ನಾನು ಅದನ್ನೇ ನೋಡುತ್ತಿರುವೆನು. ಇರೋಣ ಸಿದ್ಧಪಡಿಸಿರುವೆನು. ಧರ್ಮ ಕಾರ್ಯವ ಕರ್ಮ ಪಾಲಿಪ ಧರ್ಮ ಕಾರ್ಯವ ಧರ್ಮ ಕಾರ್ಯವ ಕರ್ಮ ಪಾಲಿಪ ಧರ್ಮ ಕಾರ್ಯವ ಧರ್ಮವೇ ಜಯವು ಕರ್ಮವೇ ಲಯವು ಧರ್ಮವೇ ಜಯವು ಕರ್ಮವೇ ಲಯವು ಮರ್ಮವನರಿತು ನೀ ನಡೆ ಕಂಡ್ಯ ಮನುಜ ಮರ್ಮವನರಿತು ನೀ ನಡೆ ಕಂಡ್ಯ ಮನುಜ ಧರ್ಮ ಕಾರ್ಯವ ಕರ್ಮ ಪಾಲಿಪ ಧರ್ಮ ಕಾರ್ಯವ ನಾನು ನನ್ನದು ಎಂಬ ಮಮಕಾರ ನಿನಗೆ ಕೋ ನಾನು ನನ್ನದು ಎಂಬ ಮಮಕಾರ ನಿನಗೆ ಕೋ ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹ ಧರ್ಮ ಕಾರ್ಯವ ಕರ್ಮ ಪಾಲಿಪ ಧರ್ಮ ಕಾರ್ಯವ ಧರ್ಮ ಕಾರ್ಯವ ಧರ್ಮ ಕಾರ್ಯವ ಆಹಾ ಭೀಷ್ಮ ದ್ರೋಣಾದಿ ಗುರುಜನರೇ ಎದ್ದು ನಿಂತು ಗೌರವಿಸುತ್ತಿರುವಾಗ ಈ ದುರ್ಯೋಧನನು ಕಣ್ಣೆತ್ತಿಯೂ ಸಹ ನೋಡದೆ ಹಾಗೆ ಕುಳಿತಿರುವನಲ್ಲ. ಇರಲಿ, ಈಗಲೇ
ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಯೋಗಮಾಯೆ ಜಾಗೃತಳಾಗು. ಇದೇನು ಚಕ್ರವರ್ತಿ, ಭರತಕುಲ ಚಕ್ರವರ್ತಿಯಾದ ನೀನು ಭರತನಾಗಿ ಬಂದಿರುವ ನನ್ನ ಪಾದಗಳಿಗೆ ನಮಸ್ಕರಿಸುವುದೇ? ಹೇಳಿದ್ದರೆ ನಾನೇ ಬರುತ್ತಿದ್ದೇನಲ್ಲ ಕೃಷ್ಣ. ಅಟ್ಟಹಾಸದಿಂದ ಮೆಟ್ಟಿ ದಿಟ್ಟದೆಯ ಪಟ್ಟುಗಾರರ ಎದೆ ಮೆಟ್ಟಿ ಬಗೆದು ಛಲದಿಂದಲೇ ಬದುಕಿ ಛಲದಿಂದಲೇ ಬೆಳೆದು ಛಲದಿಂದಲೇ ಈ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನೇರಿದ ಈ ಚಕ್ರವರ್ತಿ ಸಾರ್ವಭೌಮ ಕೇವಲ ಗೋಪಾಲಕನಾದ ನಿನ್ನ ಪಾದಗಳಿಗೆ ನಮಸ್ಕರಿಸುವುದೇ? ಕೃಷ್ಣ, ಗೋಪಾಲಕನಾಗಿ ಗೋವುಗಳನ್ನು ಕಾದದ್ದಾಯಿತು. ಪ್ರೇಮದಿಂದ ಪೂತಿನಿಯನ್ನು ಸಂಹರಿಸಿದ್ದಾಯಿತು. ನೀನೀಗ ಆ ಪಾಂಡವರ ರಾಯಭಾರಿ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವುದೋ ಇಲ್ಲವೋ ಎಂದು ಅಡಿಯಿಂದ ಮುಡಿಯವರೆಗೂ ಪರೀಕ್ಷಿಸಿದ ಮಾತ್ರಕ್ಕೆ ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ನಿನಗೆ ನಮಸ್ಕರಿಸುವ ಅವಶ್ಯಕತೆಯೂ ನನಗಿಲ್ಲ. ಆ ಅತಿಥಿ ಸತ್ಕಾರ ನಮ್ಮ ರಾಜಧರ್ಮ. ಕುಳಿತುಕೋ. ನನಗೊಂದು ಸಂದೇಹ. ಎಂದಿಗೂ ಯಾರಿಗೂ ತಲೆಬಾಗದ ಈ ನಮ್ಮ ಸಾರ್ವಭೌಮ ತಾನಾಗಿಯೇ ಒಂದು ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿದನೋ ಅಥವಾ ಎಡವಿ ಬಿದ್ದನೋ ಕಾಣೆನಲ್ಲ. ಕೃಷ್ಣ, ನಿನ್ನ ತಂತ್ರ ಕುತಂತ್ರಗಳ ಕಪಟ ನಾಟಕ ಇಲ್ಲಿ ನಡೆಯದು. ಇದು ಪುರಸಭೆ, ಎಚ್ಚರ. ಕೃಷ್ಣ, ಗೋಪಿಕಾಂಗನೆಯರ ನರ್ತನವನ್ನು ನೋಡಿ ನೋಡಿ ಬೇಸತ್ತಿರುವ ನೀನು ನಮ್ಮ ರಾಜ ವೈಭೋಗದಲ್ಲಿ ನಡೆಯುವ ರಾಜ ನರ್ತಕಿಯರ ನರ್ತನವನ್ನು ನೋಡಿ ಆನಂದಿಸು. ಸಹೋದರ ದುಶ್ಯಾಸನ, ಯಾರಲ್ಲಿ ರಾಜ ನರ್ತಕರನ್ನು ಬರಮಾಡಿ. ಹಲೋ ಕರುಣಾಳು ಕುರು ಭೂಪ ರಾಜೇಶ್ವರ ಕರುಣಾಳು ಕುರು ಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ವೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ವೀರ ಕರುಣಾಳು ಗುರು ಭೂಪ ರಾಜೇಶ್ವರ रिपु भयंकर रूप मनोहर चाप विद्य बल्ल कर्णन परमाप्त रिपु भयंकर रूप मनोहर चाप विद्य बल्ल कर्णन परमाप्त रिपु भयंकर रूप मनोहर रिपु भयंकर
ರೂಪ ಭಯಂಕರ ರೂಪ ಮನೋಹರ ವಿದ್ಯೆಯ ಬಲ್ಲ ಕರ್ಣನ ಪರಮಾಗ ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಗ ಸೋದರ ಮಾವನ ಹಿತದಿ ಚತುರ ಗೌರವ ಸೋದರ ಮಾವನಾಗಿದನಿ ಚತುರ ಸೋದರ ಮಾವನಾಗಿದನಿ ಚತುರ ಸೋದರ ಮಾವನಾಗಿದನಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ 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 ಲವ ಬಲ್ಲವ ಈ ಜಗಮಲ್ಲ ಕರುನಾಡು ಗುರು ಭೂಪ ರಾಜೇಶ್ವರ ನೀಲವರ್ಣ ಧಾರಿ ಈ ಚೆಲುವ ನೀಲವರ್ಣ ಧಾರಿ ಈ ಚೆಲುವ ಕೊಳಲನಾದದಿ ಜಗವನ್ನೆಲ್ಲ ಮರುಳುಗೊಳಿಪ ಕೊಳಲನಾದದಿ ಜಗವನ್ನೆಲ್ಲ ಮರುಳುಗೊಳಿಪ
ನಮ್ಮ ಚೆಲುವ ಶ್ರೀಕೃಷ್ಣ ಮುರಾರಿ. ಮತ್ತೊಮ್ಮೆ ಹೇಳಿರಿ. ಕ್ಷಮಿಸಬೇಕು ಕೃಷ್ಣ. ಕ್ಷಮಿಸಬೇಕು ಮಹಾಪ್ರಭು. ಭೀಮನಿಗಿವನು ಗಡುಬೈರಿ ನಮ್ಮ ಹಸ್ತಿನಪುರ ದೊಡೆಯ ಗದಧಾರಿ. ಭೀಮನಿಗಿವನು ಗಡುಬೈರಿ ನಮ್ಮ ಹಸ್ತಿನಪುರ ದೊಡೆಯ ಗದಧಾರಿ. ಇವನಿಗೆ ಸಾಟಿ ಯಾರಿಗರಿಲ್ಲಿ, ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಛಲದಲ್ಲಿ ಬಲದಲ್ಲಿ ಕುರುವಂಶ ಕುಲ ತಿಲಕ ಕುರವೇಶ್ವರ. ಕರುನಾಳು ಕುರುಭೂಪ ರಾಜೇಶ್ವರ. ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ. ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ. ಕರುನಾಳು ಕುರುಭೂಪ ರಾಜೇಶ್ವರ. ರಾಜೇಶ್ವರ ರಾಜೇಶ್ವರ. ಮುರಹರಿಯು ಈ ಸಭೆಗೆ ಬಂದ ವಿಚಾರವನ್ನು ಅರ್ಜುನ ಎಲ್ಲರೂ ಕೇಳಿದ್ರು. ತಿಳಿಸುವೆನು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಮತ್ತು ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ನನ್ನೊಡನೆ ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜ್ಯ ಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿರುವ ಪ್ರಶ್ನೆಗಳನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಒಂದು ವೇಳೆ ಈ ರೀತಿ ನೀವು ಮಾಡದೇ ಇದ್ದಲ್ಲಿ ಮುಂದೊದಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವುದೆಂದು ತಿಳಿಯಿರಿ. ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋಯಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಈಗ ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮನಿಷ್ಠರೂ ಆದ ಪಾಂಡವರು ಆಡಿದ ಮಾತಿನಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಈಗ ನಿಮ್ಮ ಮಾತು ಉಳಿದಿದೆ. ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳಿಸಿದ್ದಾರೆ: ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡೆವು. ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಕೇಳಿದಿರಾ ಪಾಂಡವರ ಈ ವಿನಯವಚನಗಳನ್ನ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ದೀರ್ಘವಾದ ವೈರವನ್ನು ಮರೆಯಲು ಅವರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗ್ರಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ನಿಮ್ಮಲ್ಲಿ ಸಂಧಿಗಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಇನ್ನು ಹೇಳುವುದಾದರೆ, ಗುರುಪಿತ ಭೀಷ್ಮರೇ, ಇದು ಯಾವ ಧರ್ಮ
ಭರತ ಭೂಮಿಗೆ ಸ್ವತಂತ್ರರಾರೋ ಭರತ ಭೂಮಿಗೆ ಸ್ವತಂತ್ರರಾರೋ ಗುರುಕುಲಕ್ಕೆ ಗುರು ದ್ರೋಣರೇ ಗುರುಕುಲಕ್ಕೆ ಗುರು ದ್ರೋಣರೇ ಇದು ಯಾವ ನ್ಯಾಯ ಕಪಟ ವಂಚನೆ ಮೋಸ ಅಟ್ಟಹಾಸ ಕಪಟ ವಂಚನೆ ಮೋಸ ಅಟ್ಟಹಾಸ ಅರಸು ಕುಲ ಧರ್ಮ ನಶಿಸಿದೆ ಮಹಾರಾಜ ಧರಣಿಯ ಆಳಿದವರೆಲ್ಲ ಮರಳಿ ಬರರೋ ಧರಣಿಯ ಆಳಿದವರೆಲ್ಲ ಮರಳಿ ಬರರೋ ಸಂಧಿ ಬೇಡಲು ಬಂದ ರಾಯಭಾರಿ ಭರತ ವಂಶ ಕುಲಾಂತಕನಲ್ಲವಯ್ಯ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಯಮಸುತ ಭೀಮಾರ್ಜುನನ ಕುಲ ಸಹದೇವ ಸಾಮಾನ್ಯರೆಂದರಿತು ದುಡುಕಬೇಡ ಸಮಭಾಗವನಿತ್ತು ಸುಖದಿ ಬಾಳು ಸುಯೋಧನ ಇನ್ನು ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಧರಿಸಲ್ಪಡಬೇಕಾಗಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ರಾಜ
ಸುಯೋಧನ ಬಂಧು ಬಾಂಧವರುಳು ರಾಜಪಾಠಿ ಬಂಧು ಬಾಂಧವ ಬಾಂಧವರ ರಕ್ತವನ್ನು ಈದುವುದು ಗುರುವು ಬಾಂಧವರ ರಕ್ತಾದಿರುವುದು ಕರವಲ್ಲ ಕರವಲ್ಲ ಕರವಲ್ಲ. ಸುಯೋಧನ ಕುರು ಪಕ್ಷೀಯರೇ, ಈ ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಮುಂದೆ ನಿರೂಪಿಸಿದ ರಾಜ್ಯ ಕಾರ್ಯವನ್ನು ತಾವೆಲ್ಲರೂ ತಿಳಿದಿರಲ್ಲವೇ? ಅದರಂತೆ ಪಾಂಡವರು ನೀವು ಸಹೋದರಲ್ಲವೇ? ಅವರಿಗೂ ಅರ್ಧ ರಾಜ್ಯವನ್ನು ಕೊಟ್ಟು ಖಂಡಿತ ಮಾಡಿರಿ. ಇದೇ ನನ್ನ ಅಭಿಮತ. ಮುಂದೆ ಒದಗುವ ಹಾನಿಯನ್ನು ಅನುಭವಿಸಬೇಡಿ. ಹೌದು ಸುಯೋಧನ, ಕುರುಪಿತಮಹ ಭೀಷ್ಮರ ಅಭಿಪ್ರಾಯವೇ ನನ್ನ ಉದ್ದೇಶವಾಗಿರುವುದು. ಅದಕ್ಕೆ ನಿನ್ನ ಅಭಿಪ್ರಾಯವೇನು? ಸುಯೋಧನ, ಯಾರು? ಓ ಚಿಕ್ಕಪ್ಪ, ವಿದುರ ಮಹಾಶಯ, ನನಗೆ ಉಪದೇಶ ನೀಡುವುದರಲ್ಲಿ ನೀನೂ ಒಬ್ಬನು. ನಡೆಯಲಿ ನಿನ್ನ ಅರಣ್ಯ ರೋದನವು. ಹೌದು ಹೌದು, ನನ್ನದು ಅರಣ್ಯ ರೋದನವೇ. ಕೆಡುವರನ್ನು ನೋಡಿದಾಗ ಬುದ್ಧಿಮಾತು ಹೇಳುವುದು ನಮ್ಮಗಳ ಕರ್ತವ್ಯ. ಶ್ರೀಕೃಷ್ಣ ಪರಮಾತ್ಮನ ಸಂದೇಶಕ್ಕೆ ನಿನ್ನ ಉತ್ತರವೇನು? ವಿದುರ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳುವುದಿಲ್ಲಬೇಕೆ? ನಿನಗಾಗಲಿ, ನನ್ನ ತಂದೆಗಾಗಲಿ, ಅಥವಾ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿಯೇ ದೋಷಗಳು ಕಂಡು ಬರುವುದೇ? ಆ ಪಾಂಡವರು ನಿರ್ದೋಷಿಗಳೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾಗಿ ಹೇಳಿದೆ. ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿ ಹೇಳಿ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ನಾನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ನಿನ್ನ ವಾಗ್ಪಟುತ್ವ. ಏನು ಹೇಳಿದೆ? ನನ್ನದು ದುರಾಗ್ರಹದ, ದುರಹಂಕಾರದ, ದುರಾಭಿಮಾನದ, ದುರಾಶಯದ ದುರಾಭಿಮಾನ. ಆಗಲ್ಲ ಕೃಷ್ಣ, ಹೇಳುವನು ಕೇಳು. ಈ ದುರ್ಯೋಧನನನ್ನು ಸೆಲೆಬಡಿಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರ ಈ ಕಲಿಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಶಿಖಂಡಿ ಪಾರ್ಥ? ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹ ಬೆಳೆಸಿದರಲ್ಲವೇ ಆ ದರಿದ್ರ ಪಾಂಡವರು? ಅದು ದುಸ್ಸಹವಾಸ. ಈ ದುರ್ಯೋಧನ ದುಶ್ಯಾಸನರನ್ನು ಸದೆಬಡಲು ಈ ಭರತ ಖಂಡದಲ್ಲಿ ತಮ್ಮದೇ ಆದ ಧ್ವಜ ಪತಾಕೆಯನ್ನು ಆರಿಸಬೇಕೆಂದಿಚ್ಛಿಸುತ್ತಿರುವರಲ್ಲವೇ ಆ ನಿನ್ನ ಹೇಡಿ ಪಾಂಡವರು? ಅದು ದುರಾಶಯ. ನಾವೇ ಸಮರ್ಥರು, ಜಯಶಾಲಿಗಳು ಎಂದು ಹಿಗ್ಗಿ ಮೆರೆಯುತ್ತಿರುವರಲ್ಲವೇ ಆ ಪಾಂಡವರು? ಅದು ದುರಾಭಿಮಾನ. ಹೆಚ್ಚೇನು ಹೇಳುವುದೇನು ಕೃಷ್ಣ? ನೀವ್ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು, ಚಲಿಸಕೂಡದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಹೊರಟು ಹೋಗು. ಅಣ್ಣನ ಮಾತುಗಳೆಲ್ಲ ಕೂದಲು ಹಬ್ಬಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿತ ಕೋಪದ ಬಿರುಮಾತುಗಳಿಂದ ಈ ಸಂಧಿಯು ಶಾಂತಿಯಲ್ಲ. ಆಗದು ಆಗದು ಆಗದು. ಅಲ ಸಹೋದರ ಕೃಷ್ಣ, ದುರಾತ್ಮರಾದ ಪಾಂಡವರ ಬಡಿದುಕೊಳ್ಳುವೆ ನಿಕ್ಷಣ, ಬಡಿದುಕೊಳ್ಳುವೆ ನಿಕ್ಷಣ, ಬಡಿದುಕೊಳ್ಳುವೆ ನಿಕ್ಷಣ. ಸಹೋದರ, ಅಲ ಸಹೋದರ, ದುರಾತ್ಮರಾದ ಪಾಂಡವರ ಬಡಿದುಕೊಳ್ಳುವೆ ನಿಕ್ಷಣ, ಬಡಿದುಕೊಳ್ಳುವೆ ನಿಕ್ಷಣ, ಬಡಿದುಕೊಳ್ಳುವೆ ನಿಕ್ಷಣ. ಪುಂಡರನ್ನು ಭೇದಿಸಿ ಶಿರವದರುವೆ ನಿಕ್ಷಣ, ಪುಂಡರನ್ನು ಭೇದಿಸಿ ಶಿರವದರುವೆ ನಿಕ್ಷಣ. ಅಧಮರಾದ ಪಾಂಡವರ ಹಿಡಿದುಕೊಳ್ಳುವೆ ನಿಕ್ಷಣ, ಹಿಡಿದುಕೊಳ್ಳುವೆ ನಿಕ್ಷಣ, ಹಿಡಿದುಕೊಳ್ಳುವೆ ನಿಕ್ಷಣ.
ಭಲೆ ಸಹೋದರ. ಸಹೋದರ, ದುರಾತ್ಮನೆಂಬ ದ್ರೋಹಿ ಒಳವ ಮಧುವ ಮಾಡಿದ ನೀಚಣ, ದುರಾತ್ಮನೆಂಬ ದ್ರೋಹಿ ಒಳವ ಮಧುವ ಮಾಡಿದ ನೀಚಣರನ್ನು ಜಯಿಸಿ ಕೆಲವ ಜಯಿಸಿ ಬರುವೆನ, ಪುಂಡರನ್ನು ಛೇದಿಸಿ ಕೆಲವ ಜಯಿಸಿ ಬರುವೆನ, ದುರುತಿ ದುರುಳ ಅದಮರನ್ನು ಹಿಡಿದು ರೈಲು ಬಿಡುವೆನ, ದುರಿತ ದುರುಳ ಅದಮರನ್ನು ಹಿಡಿದು ರೈಲು ಬಿಡುವೆನ, ದುರಾತ್ಮನೆಂಬ ದ್ರೋಹಿ ಒಳವ ಮಧುವ ಮುರಿವೆ ನೀಚಣ, ಮಧುವ ಮುರಿವೆ ನೀಚಣ, ಮಧುವ ಮುರಿವೆ ನೀಚಣ. ಕೃಷ್ಣ ಹೋಗು, ಸಮರಕ್ಕೆ ಸಿದ್ಧ. ಕರ್ಣ, ಪರಮಾತ್ಮ, ಇದಕ್ಕೆ ನಿನ್ನ ಉತ್ತರವೇನು? ಪರಮಾತ್ಮ, ದುರ್ಯೋಧನ ದುಶಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ಅಗೆಯ ತೀರದ ಹೊರತು ಈ ರಾಧೇನಿಗೆ ಮೃಷ್ಟಾನವೂ ರುಚಿಸುವುದಿಲ್ಲ. ರಾಜೇಂದ್ರ, ಕರ್ಣ, ಚಲಿಸರೋ ರಾಧೇ ಬಂದ ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿವಿರೇಗೆ ಮಹಾರತಿ ಕರೆಂದೆನಿಸಿ, ಮತಿಗೆಟ್ಟು ನುಡಿವಿರೇಗೆ ಮಹಾರತಿ ಕರೆಂದೆನಿಸಿ, ಆ ಗುರುಳ ಪಾತನ ಶಿರವ, ಆ ಪಾತನ ಶಿರವ ಹರಿವದನದ ಶಾಂತಿಯೇ ರಂಗಾಧಿಪತಿಯೇ ರಾಜೇಂದ್ರ, ಕರ್ಣ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವ ಇಂಥ ವೃದ್ಧರಿಗೆ ಸ್ವಾಭಾವಿಕ, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ಕರ್ಣ, ನೀನು ಸಹ ಅವರಂತೆಯೇ ಮಾತನಾಡುವಿಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕುರುಕುಲವನ್ನೇ ಧ್ವಂಸ ಮಾಡಲೆತ್ತಿಸುವಿಯಾ? ಇದು ನಿನ್ನ ಧರ್ಮವೇ ಕರ್ಣ? ಭಲೆ, ಕುಲದಲ್ಲಿ ಕೀಳಾದರೂ ಛಲದಲ್ಲಿ ನಿನ್ನದೇ ಮೇಲುಗೈ. ಕುಲದಲ್ಲಿ ಕೀಳಾದರೇನು ಕೃಷ್ಣ? ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ಜಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ. ಮಾಮಾ ವಲ್ಲಭನೇ, ಪಾಂಡು ತನಯರ ಹಿತವನ್ನು ಬಯಸಿ, ಪಾಂಡು ತನಯರ ಹಿತವನ್ನು ಬಯಸಿ, ತಂದಿಯ ನಾಟಕ ಮಾಡಲೆಂದು ನೀನು ಬಂದೆ. ಮಾಮಾ ವಲ್ಲಭನೇ, ಭಗವಂತನು ತಾವು
ಯುದ್ಧದಲ್ಲಿ ಕೀಳಾದರೇನು ಕೃಷ್ಣ? ಆ ನಿನ್ನ ಪ್ರಾಣಮಿತ್ರರಾದ ಅರ್ಜುನ ಮೇಲಿನ ಪಕ್ಷಪಾತಿ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೆಳಲು ಬಂದಿರುವೆಯಲ್ಲ. ಈ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿಗಾಗಿ ಮೊಡೆಯಲು ಸಿದ್ಧನಾಗಿರುವ ನನ್ನ ಧರ್ಮವು ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂತಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ಬಾಪು ಕರ್ಣ, ಬಾಪು. ಈ ನಿನ್ನ ಧರ್ಮದ ಬಿರುನುಡಿಗಳಿಂದ ಈ ಆಲವಾಗ್ರಣಿಯ ಕಂಠವು ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮದೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವನು ಕೇಳು ಸುಯೋಧನ. ಹೇಳು ಕೃಷ್ಣ. ಭಾರತ ಭೂಮಿ ಸಜೈಷಿ ದುರಾಶ. ಸುಯೋಧನ. ಕೃಷ್ಣ. ಭಾರತ ಭೂಮಿ ಸಜೈಷಿ ದುರಾಶ. ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಷಿ ದುರಾಶ. ಜೈ ಶ್ರೀ ದುರಾಶ. ಕರೆಸಿಗನಿ ಅನುಜಾತರ. ಕರೆಸಿಗನಿ ಅನುಜಾತರ. ಧರೆಯಲಿಂದು ಖ್ಯಾತಿ ಪಡೆ ಸುಖಿಯಾಗುವೀರ. ಧರೆಯಲಿಂದು ಖ್ಯಾತಿ ಪಡೆ ಸುಖಿಯಾಗುವೀರ. ವೈರವನೆ ನೀನಿ ಸೈರಣೆಯ ತಾಳೈ. ವೈರವನೆ ನೀನಿ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರ ಗುಣಯುತ ನೆನೆಸಿ ಪೊರೆಯೈದರೆಯ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರ ಗುಣಯುತ ನೆನೆಸಿ ಪೊರೆಯೈದರೆಯ. ಭಾರತ ಭೂಮಿ ಸಜೈಷಿ ದುರಾಶ. ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಷಿ ದುರಾಶ. ಜೈ ಶ್ರೀ ದುರಾಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು ಸಹೋದರರನ್ನು ಒಮ್ಮೆ ದೃಷ್ಟಿಸಿ ನೋಡು. ಕೇವಲ ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು. ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲರ ಸ್ನೇಹ, ಶಾಂತಿ, ಮಮತೆಯ ಹೊರತು ಮತ್ತೇನೂ ಬೇಡ. ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನಲ್ಲಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನಲ್ಲಿ ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡವ ನಂದನರೊಡನೆ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ನೀನು ವಿಶ್ವ ಜಗತ್ತಿನಲ್ಲಿ ಅಪ್ರತಿಮನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವರು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೂ ಹೋಗಲಿ, ಅವರ ಈ ಇಷ್ಟವನ್ನಾದರೂ ನೆರವೇರಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಿನ್ನಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷ ಪ್ರದಾನ ಮಾಡು ಕೌರವೇಶ್ವರ, ಭಿಕ್ಷ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಆ ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿದ್ದು ಅಧರ್ಮದ ಕಾರ್ಯವೇ. ಕೃಷ್ಣ, ಈ ಸವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನವರ ತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮಭೀರುಗಳಾದ ಅವರ ಕೈಗೆ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಭಾರ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧ
ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳೇನೆಂದು ಕೇಳುವ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟದ್ಯೂತ ಕೆಳತಂದದ್ದನ್ನು ಮರೆತೆಯ. ಸಹೋದರನ ಪತ್ನಿಯನ್ನು ತುಂಬಿದ ರಾಜಸಭೆಗೆ ತರಿಸಿ ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಪಾಲಿಸುವುದು. ಆತ್ಮೀಯರಾದ ಸ್ನೇಹಿತರಲ್ಲಿ ಜಗನ್ಯವಾದ ರಗಸಿ ದುಃಖವನ್ನು ತೋರಿಸಿದೆ. ವಾರಣಾವತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಮಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ. ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚನೆಯ ಕಟ್ಟಾಡು ಈ ಗೌರವೇಶ್ವರನ ಅಂದು ತುಂಬಿದ ಸಭೆಯಲ್ಲಿ ಕಂಡು ಕೆಣಕಿ ಕೇಕೆ ಯಾಕೆ ನಕ್ಕಳಲ್ಲ. ಓ ನಿನ್ನ ಪಾಂಡವರ ಸುತಿ ಪಾಂಚಾಲಿ ಅಂದೇ ತೊಟ್ಟೆನು ಛಲವೆಂಬ ಕವಚವನ್ನ ಕೃಷ್ಣ. ಸ್ವಯಂಭೂತ ಪ್ರೇತ ಪಿಶಾಚಿಗಳಿಗೊಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕದನಕ್ಕೆ ನಿಲ್ಲಲಿ. ಕಲಿಯುಗ ನಿರ್ಮಿತವಾದ ಈ ಕುರುರಕ್ತ ಸಿಂಹಾಸನ ಕುರುಕ್ಷೇತ್ರದ ರಕ್ತದ ಕುಳಿಯಲ್ಲಿ ಕೊಚ್ಚಿ ಹೋದರೂ ಸರಿಯೇ ಚಲದಂಕಮಲ್ಲ. ಕುರುರಕ್ತ ಸಿಂಹಾಸನಾಧೀಶ್ವರನಾದ ಕುರುಕ್ಷೇತ್ರದ ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ ಛಲವನ್ನು ಬಿಡ ನೆಲ. ಕೃಷ್ಣ ನೆಲವನ್ನು ಕೊಡ. ಕೇಳು ಮುರಹರಿಯೇ ಆಟ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೇಳು ಮುರಹರಿಯೇ ಆಟ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಛಲವನ್ನು ಬಿಡದೆಲೆ ಕೊಡು ಕೈಪದಿ. ಛಲವನ್ನು ಬಿಡದೆಲೆ ಕೊಡು ಕೈಪದಿ. ಛಲವ ಜಯಿಸಿ ಘನಮುಗ ಕೊಡು ನಾವು. ಛಲವ ಜಯಿಸಿ ಘನಮುಗ ಕೊಡು ನಾವು. ಕೊಡುವುದಿಲ್ಲವರ ಕಡೆಯ ಮಾತಿದು ನಾನೀಗ ಮೇಲೆ ಕೊಡುವುದಿಲ್ಲವರ ಪಾಂಡು ನಂದನರು ಎನ್ನೊಡನೆ ಯುದ್ಧವ. ಪಾಂಡು ನಂದನರು ಎನ್ನೊಡನೆ ಯುದ್ಧವ ಮಾಡಿ ಗೆಲ್ಲಲಿ ರಾಜ ಬೀರಲ್ಪಡಿ. ಮಾಡಿ ಗೆಲ್ಲಲಿ ರಾಜ ಬೀರಲ್ಪಡಿ. ಛಲವ ಬಿಡಲು ನೆಲವ ಕೊಡು. ಛಲವ ಬಿಡಲು ನೆಲವ ಕೊಡು. ಛಲವ ಜಯಿಸಿ ಬಲು ಘನಮುಗ ಕೊಡು. ಛಲವ ಜಯಿಸಿ ಬಲು ಘನಮುಗ ಕೊಡು. ಕೊಡುವುದಿಲ್ಲವರ ಕಡೆಯ ಮಾತಿದು ನಾನೀಗ ಮೇಲೆ ಕೊಡುವುದಿಲ್ಲವರ ಕೊಡುವುದಿಲ್ಲವರ ರಾಜ್ಯವ. ಹೋಗು ಕೃಷ್ಣ ಹೋಗು, ಗೆದ್ದರೆ ಕುರುಕುಲ ವಿಜಯ, ಸತ್ತರೆ ಕುರುಭೂಮಿಯಲ್ಲೇ ವೀರ ಸ್ವರ್ಗ. ಕೃಷ್ಣ ಸಹೋದರ ಕೌರವರ ರಾಜಸಭೆಯಲ್ಲಿ ಪಾಂಡುನಂದರ ಮಿತ್ರಕೂಟ ನಿನ್ನ ಅನ್ನವರು ತಿಂದು ಪರಿಪುಷ್ಟರಾದ ಈ ವೃದ್ಧರು ನಿನ್ನಿಂದ ನಿನ್ನದು ಹೇಗೆ ಕೇಳುತ್ತಿರುವರು? ನಾವೊಂದು ಕ್ಷಣವೂ ಇರಬಾರದು. ಹೌದು ಸಹೋದರ, ಈ ಶತ್ರುಗಳ